ಇನ್ನೇನು ದಸರಾ ಸಮೀಪಿಸ್ತಾ ಇದೆ. ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಈ ಮಧ್ಯೆ ಚಿನ್ನದ ಅಂಬಾರಿ ನಮ್ಮ ಆಸ್ತಿ, ಈಗಲೂ ಅಂಬಾರಿ ನಮ್ಮ ವಶದಲ್ಲಿ ಇದೆ ಅಂತ ರಾಜಮಾತೆ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂಬಾರಿ ಮನೆತನಕ್ಕೆ ಸೇರಿದಂಥ ನ್ಯಾಯಾಲಯವೇ ಆದೇಶ ನೀಡಿದೆ. ಅರಮನೆ ಹಿಂದೆ ನಮ್ಮದೇ ಆಗಿತ್ತು, ಮುಂದೆ ನಮ್ಮದೇ ಆಗುತ್ತೆ. ದಸರಾದಲ್ಲಿ ಅಂಬಾರಿ ಪಡೆಯೋದಕ್ಕೆ ಸರ್ಕಾರ ಗೌರವಧನ ಕೊಡ್ತಾ ಇದೆ. ಗೌರವಧನದ ಬಗ್ಗೆ ಚಕಾರ ಎತ್ತುವವರಿಗೆ ಮನ್ನಣೆ ನೀಡೋ ಅಗತ್ಯ ಇಲ್ಲ ಅಂತ ಪ್ರಮೋದಾದೇವಿ ಒಡೆಯರ್ ಹೇಳಿದ್ದಾರೆ. ಇದು ವೈಯಕ್ತಿಕ, ನಾವು ಹೇಳೋಕ್ಕೆ ಆಗಲ್ಲ. ನನಗೆ ಪಾಲಿಟಿಕ್ಸ್ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಬಗ್ಗೆ ನಾನು ಮಾತಾಡ್ಬೋದು. ಅವರು ಈಗ ಮುಂದಕ್ಕೆ ಹೇಗೆ ಡೆವಲಪ್ ಆಗುತ್ತೆ ಅಂತ ಅದು ಅವರು ಹೇಳಬೇಕಾಗುತ್ತೆ. ಅದು ಸರ್ಕಾರ ಮಾಡೋದ್ರಿಂದ ನಾವು ಸರ್ಕಾರದ ಜೊತೆ ಯಾವ ರೀತಿಯೂ ನಮ್ಮ ಸಂಬಂಧ ಇಲ್ವಲ್ಲ. ನಾವು ಪ್ರೈವೇಟ್, ನಾವು ನಿಮ್ಮ ಥರ, ಅದರಿಂದ ಅವರು ಅದೆಲ್ಲ ಹಾಕೋ ಅವಶ್ಯಕತೆ ಇಲ್ಲ ಅಂತ ನಮಗೂ ಅದರಿಂದ ಏನು ಬೇಜಾರಿಲ್ಲ. ಯಾಕೆ ಅವರು ಮಾಡ್ತಿರೋದು ನಾಡಹಬ್ಬ. ನಾನು ನಿಮಗೆ ಕರೆಕ್ಟಾಗಿ ಬಿಡಿಸಿ ಹೇಳಬೇಕು ಅಂತಂದರೆ ಅವರು ದಸರಾ ಮಾಡೋದು ದಸರಾ ಅಲ್ಲ, ಅದು ನಾಡಹಬ್ಬ ಅಂತ ಮಾಡ್ತಾರೆ. ನಾವು ಮಾಡೋದು ನವರಾತ್ರಿ ದಸರಾ, ಅದು ಎರಡು ಬೇರೆ ಬೇರೆ. ಅದರಿಂದ ಅವರು ನಮ್ಮ ರಾಜವಂಶಸ್ಥರು ಫೋಟೋ ಹಾಕೋದ್ರಿಂದ ನಮಗೇನು ಬೇಜಾರಿಲ್ಲ, ಹಾಕದೇ ಇದ್ರೂ ನಮಗೇನು ಬೇಜಾರಿಲ್ಲ, ಅದು ಅವ್ರಿಗೆ ಬಿಟ್ಟದ್ದು. ದಸರಾ ಅನ್ನೋ ಹೆಸರು ಅವರು, ಮತ್ತು ಇನ್ನೊಂದು ಹೇಳ್ತೀನಿ, ಎಲ್ಲ ಕಡೆ ಅವರು ಪಾರಂಪರಿಕ ದಸರಾ ಅಂತ ಹಾಕ್ತಾರೆ, ಅದು ಅವ್ರದ್ದು